ನಿಮಗಿಂದು ಒಂದು ಹೂವಿನ ಹಾಗೂ ಅದರ ಗಿಡದ ಪರಿಚಯ ಮಾಡಿಸುತ್ತೇನೆ. ದ್ವಾಪರ ಯುಗದಲ್ಲಿ ಪಾಂಡವರು ಅರಣ್ಯವಾಸದಲ್ಲಿದ್ದಾಗ ಒಮ್ಮೆ ಗಾಳಿಯಲ್ಲಿ ತೇಲಿ ಬಂದ ಸುಗಂಧಕ್ಕೆ ಮನಸೋತು ದ್ರೌಪದಿಯು ಆ ಹೂವನ್ನು ತನಗೆ ತಂದುಕೊಡುವಂತೆ ಭೀಮನಲ್ಲಿ ಹಠ ಮಾಡಿದ್ದು ಬಹುಶಃ ಇದೇ ಹೂವಿಗೆ ಇರಬೇಕು. ಆತ್ಮೀಯರೇ, ನಮಸ್ಕಾರ. ನನ್ನ ಕೃಷ್ಣಾರ್ಪಿತಂ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಈ ಗಿಡದ ಗೆಡ್ಡೆ ಶುಂಠಿ ಗೆಡ್ಡೆಯನ್ನು ಹೋಲುತ್ತದೆ. ಹಸಿರು ಬಣ್ಣದ ಉದ್ದ ಎಲೆಗಳ ನಡುವೆ ಹಾಲಿನಂತೆ ಬಿಳಿ ಬಣ್ಣದ ಹೂವು ಅರಳುತ್ತಿರುವಂತೆಯೇ ಸುತ್ತಲೂ ಸುಗಂಧವನ್ನು ಬೀರುವ ಸುಗಂಧಿ ಹೂವಿನ ಪರಿಚಯ ನಿಮಗಿರಬೇಕಲ್ಲ. ಸಾಮಾನ್ಯವಾಗಿ ಕರಾವಳಿ ಪ್ರದೇಶದವರಿಗೆ ಈ ಹೂವಿನ ಪರಿಚಯ ಖಂಡಿತವಾಗಿಯೂ ಇರುತ್ತದೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯ ಅಂಗಳದಲ್ಲಿ ಹಿತ್ತಲಲ್ಲಿ ಈ ಗಿಡವನ್ನು ಕಾಣಬಹುದು. ಹೌದು, ಇದಕ್ಕೆ ಸುರುಳಿ ಹೂವು ಎಂದೂ ಕೂಡ ಹೇಳುತ್ತಾರೆ. ಸೌಗಂಧಿ, ಸುಗಂಧಿ ಎಂಬ ಹೆಸರಿನಿಂದ ಇದು ಹೆಚ್ಚು ಜನಪ್ರಿಯವಾಗಿದೆ. ಖಂಡಿತವಾಗಿಯೂ ಈ ಹೂವಿನ ಪರಿಮಳಕ್ಕೆ ಮನಸೋಲದವರೇ ಇಲ್ಲ. ನವಿರಾದ ಕಂಪಿನ ಕೋಮಲವಾದ ಹೂವಿದು. ಮನಸ್ಸಿಗೆ ಮುದ ನೀಡುವ ಸುವಾಸನೆ ಈ ಹೂವಿನ ವಿಶೇಷ ಗುಣ. ಸುಗಂಧಿಯ ಮಧುರವಾದ ಘಮವನ್ನು ಶಬ್ದಗಳಿಂದ ವರ್ಣಿಸಲು ಸಾಧ್ಯವೇ ಇಲ್ಲ. ಅದರ ಕಂಪನ್ನು ಆಸ್ವಾದಿಸಿ ಅನುಭವಿಸಿಯೇ ತಿಳಿಯಬೇಕು. ತಂಪಾದ ಹವೆಯಲ್ಲಿ ತೇವಾಂಶ ಜಾಸ್ತಿ ಇರುವಲ್ಲಿ ಈ ಗಿಡ ಚೆನ್ನಾಗಿ ಬೆಳೆಯುತ್ತದೆ. ಸಾಮಾನ್ಯವಾಗಿ ಸುಮಾರು 4 ರಿಂದ 5 ಅಡಿ ಎತ್ತರಕ್ಕೂ ಈ ಗಿಡ ಬೆಳೆಯಬಹುದು. ಶುಂಠಿ ಗೆಡ್ಡೆಯಂತೆ ಇರುವ ಈ ಗಿಡದ ಗೆಡ್ಡೆಯನ್ನು ತೇವಾಂಶ ಇರುವ ಮಣ್ಣಿನಲ್ಲಿ ನೆಟ್ಟು ಗಿಡ ಮಾಡಬಹುದು. ಬೇಸಿಗೆ ದಿನಗಳಲ್ಲಿ ಈ ಗಿಡ ಒಣಗಿದರೂ ಗೆಡ್ಡೆ ಮಾತ್ರ ಮಣ್ಣಿನಡಿಯಲ್ಲಿ ಸುರಕ್ಷಿತವಾಗಿರುತ್ತದೆ. ಮತ್ತೆ ಮಳೆಗಾಲ ಆರಂಭವಾಗುತ್ತಿದ್ದಂತೆ ಮಣ್ಣಿನಡೆಯ ಗೆಡ್ಡೆ ಚಿಗುರಿ ಪುನಃ ಗಿಡವಾಗಿ ಬೆಳೆದು ನಿಂತು ಹೂವನ್ನು ಬಿಡುತ್ತದೆ. ಸುಗಂಧಿಯ ಗಿಡವನ್ನು ಮನೆಯ ಬಾಲ್ಕನಿಯಲ್ಲಿ ಕೂಡ ಹೂವಿನ ಕುಂಡದಲ್ಲಿ ಇದರ ಗೆಡ್ಡೆಯನ್ನು ನೆಟ್ಟು ಗಿಡ ಮಾಡಬಹುದು. ಸುಗಂಧಿಯ ಗಿಡಕ್ಕೆ ಹೆಚ್ಚಿನ ಪೋಷಣೆಯ ಅಗತ್ಯ ಇಲ್ಲ. ನೀರಿದ್ದರೆ ಸಾಕು, ತನ್ನಷ್ಟಕ್ಕೆ ಬೆಳೆಯುತ್ತದೆ. ತುದಿಯ 2 ಎಲೆಯ ಮಧ್ಯದಲ್ಲಿ ಗೋಂಡು ಆಗಿದೆ ಎಂದರೆ ಅದರಲ್ಲಿ ಹೂಗಳು ಬಿಡುತ್ತದೆ ಎಂದರ್ಥ. ಗೋಂಡಿನಿಂದ ಚೂಪಾಗಿದ್ದ ಬಿಳಿಯ ಮೊಗ್ಗುಗಳು ಹೊರಬಂದಾಗ ಅದರಲ್ಲಿ ಅಂತಹ ಪರಿಮಳ ಇರುವುದಿಲ್ಲ. ಆದರೆ ಮಧ್ಯಾಹ್ನದ ಹೊತ್ತಿಗೆ ಹೂವು ಅರೆಬಿರಿದು ನಗುವಾಗ ಸುಗಂಧಿಗೆ ಈ ಹೆಸರು ಅನ್ವರ್ಥನಾಮ ಎಂದೆನಿಸುತ್ತದೆ. ನಮ್ಮ ಕರಾವಳಿ ಉದ್ದಕ್ಕೂ ಬಿಳಿ ಹಾಗೂ ಹಳದಿ ಬಣ್ಣದ ಸುಗಂಧಿ ಹೂವಿನ ಗಿಡಗಳು ಹೇರಳವಾಗಿ ಕಾಣಸಿಗುತ್ತವೆ. ಸಂಜೆಯಾಗುವ ಮೊದಲೇ ಮೊಗ್ಗು ಪೂರ್ತಿಯಾಗಿ ಅರಳಿ ನಗುತ್ತಾ ಸುತ್ತಲೂ ಕಂಪನ್ನು ಹರಡಿ ತನ್ನ ಸುಗಂಧವನ್ನು ಗಾಳಿಯಲ್ಲಿ ತೇಲಿಬಿಡುತ್ತದೆ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.